ಹಾಯ್ ಫ್ರೆಂಡ್ಸ್, ಜಾನ್ವಿಸ್ ಕಿಚನ್ಗೆ ಸ್ವಾಗತ. ಬೋಟಿ ಮಸಾಲೆ ಅಂದರೆ ಬಾಯಲ್ಲಿ ನೀರು ಊರ್ತಾ ಇದೆಯಾ, ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಸಿಂಪಲ್ ಆ್ಯಂಡ್ ಟೇಸ್ಟಿ ಚಾಟ್ ಇದು. ಇದಕ್ಕೆ ಓಂ ಪುಡಿ ಬೇಕಾಗತ್ತೆ, ಕ್ಯಾರೆಟ್, ಈರುಳ್ಳಿ, ಕೊತ್ತಂಬರಿ ಸೊಪ್ಪಿನ ಮಿಶ್ರಣ, ರೆಡಿ ಬೋಟಿ ಇದು ಅಂಗಡಿಗಳಲ್ಲಿ ಸಿಗತ್ತೆ, ಟೊಮೆಟೊ ಸಣ್ಣದಾಗಿ ಹಚ್ಕೊಂಡಿರೋದು, ಹುಣಸೇಹಣ್ಣು ಗೊಜ್ಜು, ಪುದೀನ ಖಾರ, ಚಾಟ್ ಮಸಾಲ ಮತ್ತು ಸಕ್ಕರೆ ಪುಡಿ, ಐಸಿಂಗ್ ಶುಗರ್ ಅಂತಾರಲ್ಲ ಅದು. ಫಸ್ಟ್ ಈ ಬೋಟಿಗಳನ್ನ ಸ್ಲಿಟ್ ಮಾಡ್ಕೋಬೇಕಾಗತ್ತೆ. ಹೇಗೆ ಅಂತ ತೋರಿಸ್ಕೊಡ್ತೀನಿ. ಒಂದು ಚೂಪಾಗಿರುವಂಥ ಚಾಕು ತಗೊಂಡು ಸಣ್ಣದಾಗೆ ಸ್ಲಿಟ್ ಮಾಡಬೇಕು. ಒಳಗಡೆ ಫಿಲ್ ಮಾಡೋಕ್ಕೆ ಜಾಗ ಆಗುವಂಥ ಪ್ಲೇಸ್ ಮಾಡ್ಕೋಬೇಕು ನಾವು. ನೋಡಿ, ಈ ಥರ ಈ ಜಾಗದಿಂದ ನಾವು ಫಿಲ್ಲಿಂಗ್ ಮಾಡ್ಕೋಬೋದು. ಎಲ್ಲ ಬೋಟಿಗಳನ್ನೂ ಇದೇ ಥರ ಸ್ಲಿಟ್ ಮಾಡಿ ಪಕ್ಕಕ್ಕೆ ಇಟ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ, ರುಚಿ ಗರ್ಗರಿಯಾಗಿರುತ್ತೆ. ಅಂದರೆ ಮಾಡಿದ ತಕ್ಷಣ ತಿನ್ಬಿಡಬೇಕಿದು. ಮಿಕ್ಸಿಂಗ್ ಬೌಲ್ಗೆ ಓಂ ಪುಡಿ ಹಾಕ್ಕೊಳ್ಳಿ, ಸಣ್ಣದಾಗಿ ಹಚ್ಕೊಂಡಿರೋಂಥ ಈರುಳ್ಳಿ, ತುರಿದಿರೋ ಕ್ಯಾರೆಟ್ ಮತ್ತು ಕೊತ್ತಂಬರಿ ಸೊಪ್ಪಿನ ಮಿಶ್ರಣ, ಚಾಟ್ ಮಸಾಲ, ಸಕ್ಕರೆ ಪುಡಿ. ಈ ಸಕ್ಕರೆ ಪುಡಿ ತುಂಬ ಟೇಸ್ಟ್ ಕೊಡುತ್ತೆ ಈ ಯಾವುದೇ ಚಾಟ್ ಐಟಮ್ ಮಾಡಲಿ. ಅದಕ್ಕೆ ಸಣ್ಣದಾಗಿ ಹಚ್ಕೊಂಡಿರೋಂಥ ಟೊಮೆಟೊ, ರೋಸ್ಟೆಡ್ ಕಡಲೆ ಬೀಜ ಇದು ಆಪ್ಷನಲ್ಲು, ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಇಲ್ಲ. ಪುದೀನ ಖಾರ, ಈಗಾಗಲೇ ನನ್ನ ಚಾನಲಲ್ಲಿ ನಾನು ಇವೆರಡು ರೆಸಿಪಿ ತೋರಿಸಿದ್ದೀನಿ, ಹುಣಸೇಹಣ್ಣು ಗೊಜ್ಜು. ಇವೆರಡು ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಎಲ್ಲ ಇಂಗ್ರೀಡಿಯೆಂಟ್ಸು ಬ್ಲೆಂಡ್ ಆಗಲಿ. ಇದು ತುಂಬ ಹೊತ್ತು ಮಿಕ್ಸ್ ಮಾಡಬೇಡಿ, ಓಂ ಪುಡಿನೂ ಮೆತ್ತಗಾಗೋಗುತ್ತೆ. ಬೇಗ ಮಿಕ್ಸ್ ಮಾಡಿ ಬೋಟಿಗಳಲ್ಲಿ ಫಿಲ್ ಮಾಡಿಬಿಟ್ಟು ಇಮ್ಮಿಡಿಯೇಟಾಗಿ ಸರ್ವ್ ಮಾಡಬೇಕು. ಗರ್ಗರಿಯಾಗಿ ರುಚಿ ರುಚಿಯಾಗಿ ತುಂಬ ಚೆನ್ನಾಗಿರುತ್ತೆ. ಯಾರಾದರೂ ಬಂದಾಗ ಸ್ನ್ಯಾಕಾಗೂ ಕೊಡ್ಬೋದು, ಮಕ್ಕಳಿಗೂ ಅಥವಾ ಮನೆಯವ್ರಿಗೂ ಈವ್ನಿಂಗ್ ಟೈಮ್ಸು ಈ ಥರ ಸ್ನ್ಯಾಕ್ ಐಟಮ್ಸ್ನ ಸರ್ವ್ ಮಾಡ್ಬೋದು. ಈ ಚಳಿಗಾಲಕ್ಕೆ ಸೂಕ್ತವಾಗಿರುವಂಥ ಪರ್ಫೆಕ್ಟ್ ಸ್ನ್ಯಾಕ್ ಐಟಮ್ ಇದು. ತುಂಬ ಈಸಿ ಅಲ್ವಾ? ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ನೋಡಿ ಎಷ್ಟು ಕಲರ್ಫುಲ್ ಆಗಿದೆ, ಬೋಟಿ ಮಸಾಲ ರೆಡಿಯಾಗಿದೆ. ಜಾನ್ವಿಸ್ ಕಿಚನ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಎಲ್ಲ ವಿಡಿಯೋಸ್ನೂ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.